ಹೆತ್ತ ತಾಯಿ ತಂದೆಯರ ಪಾದಕ್ಕೆ ಉಗೇನ್ರಪ್ಪ. ತಂದೆ ತಾಯಿಯ ಪಾದವೇ ನಮಗೆ ಶ್ರೀರಕ್ಷೆ ಉಗೇನ್ರಪ್ಪ. ತಾಯಿ ಅಂದ್ರೆ ಆಕಾಶ, ತಂದೆ ಅಂದ್ರೆ ಪ್ರಪಂಚ. ಅವರಿಲ್ಲದ ಜೀವನ ನರಕಕ್ಕೆ ಸಮಾನ. ತಾಯಿ ತಂದೆ ಇರುವವರೆಗೆ ಆ ಭಗವಂತನ ಪ್ರೀತಿಯ ರೂಪದಲ್ಲಿ ನಾವು ನೋಡ್ಕೋಬೇಕೆ ವಿನಃ ಯಾರೇ ಆಗಲಿ ತಾಯಿ ತಂದೆಯರನ್ನ ಕಣ್ಣೀರಾಕ್ಸ್ಬೇಡಿ. ಹೆಂಡತಿ ಮಕ್ಕಳು ಗಂಡ ಎಲ್ಲ ಸುಖವಾಗಿರೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಯಾಕೆಂದ್ರೆ 3 ದಿನದ ಜೀವನ. 3 ದಿನದಲ್ಲಿ ಯಾವಾಗ ಯಾರು ಒಯ್ತಾರೋ ಗೊತ್ತಿಲ್ಲ. ನೀರು ಮೇಗಳ ಗುಳ್ಳೆ ಇದ್ದಾಗ ಈ ಮನುಷ್ಯನ ಜನ್ಮ. ಹೋಗೋರು ಹೋಗ್ತಾ ಇರ್ತಾರೆ, ಆದ್ರೆ ಇರುವರೆಗೆ ಒಂದಷ್ಟು ಒಳ್ಳೇದು ಮಾಡಿ ಹೋಗ್ಬೇಕು ಅನ್ನೋದೇ ನಮ್ಮೆಲ್ಲರ ಪುಣ್ಯದ ಕೆಲಸ ಅಲ್ವರವ್ವ. ಯಾಕೆಂದ್ರೆ ಇವತ್ತು ನೋಡಿ, ನಾಳಿದ್ದು ಭೀಮ್ನ ಅಮಾವಾಸ್ಯೆ ಬತ್ತಾದೆ. ಇದೊಂದು ಅಭ್ಯಾಸ ಮಾಡ್ಕೊಬಿಟ್ಟವ್ರಿಗೆ ಹೆಂಗಸರು. ಪ್ರೀತಿಯಿಂದ ಕಾಲ್ ತೊಳಿದಿಲ್ಲ, 500-2000 ಬರ್ತದಲ್ಲ ಅಂತ ಕಾಲ್ ತೊಳಿ ಕೂತ್ಕೋತಾರೆ ಈಗ. ಮೊದ್ಲೆಲ್ಲ ಪ್ರೀತಿಯಿಂದ ತೊಳಿತಿದ್ರೆ ಹೆಂಗೋ ಕಾಣಿ, ಈಗ ಮಾತ್ರ ಹೋಗೋ ನನ್ನ ಮಗನ ಇದ್ನೇ ಇದೆಲ್ಲೆಲ್ಲಿ ತುಳ್ಕೊ ಬಂದಿದ್ದೇನೋ, ನೀನು ಕೊಳಕ್ ಕಾಲ್ ನಾ ತೊಳಿಬೇಕಾ ಅಂತಾರೆ ವಸಿ ಜನ. ಅದ ಪಾದ ತೊಳೆದ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಸ್ಟೇಟಸ್ಗೊಂದು ಫೋಟೋ ಹಾಕ್ಬಿಟ್ರೆ ಮುಗ್ದೋಯ್ತು ಕತೆ ಇವತ್ತು. ಅದಲ್ಲ, ಪ್ರೀತಿ ಯಾವತ್ತೂ ಶಾಶ್ವತವಾಗಿರ್ಬೇಕು. ತಂದೆ ತಾಯಿ ಮೇಲೆ, ಗಂಡನ ಮೇಲೆ, ಹೆಂಡತಿ ಮೇಲೆ ಅಭಿಮಾನ ಜಾಸ್ತಿ ಆಗ್ಬೇಕೆ ವಿನಃ ಕಡಿಮೆ ಆಗಬಾರ್ದು. ಅದಕ್ಕೆ ದೊಡ್ಡವರೊಂದ್ ಕಡೆ ಹೇಳ್ತಾರೆ, ಹವ್ವನಿಲ್ಲದ ಹಂಗಿನ ಅರಮನೆ ದೇವರಿಲ್ಲದ ಗುಡಿಯಂತೆ. ಆ ಒಂದು ಗೀತೆಯನ್ನು ಕೇಳೋಣ. ಹೆತ್ತ ತಾಯಿ ತಂದೆಯರ ಪಾದಕ್ಕೆ ಗೋವಿಂದ. ಹವ್ವನಿಲ್ಲದ ಹಂಗಿನ ಮನೆ ನನಗೆ ಆತಕೋ ಶಿವನೇ. ತಂದೆ ಇಲ್ಲದ ಈ ಪ್ರೀತಿಯ ಮನೆ ನನಗೆ ಆತಕೋ ಶಿವನೇ. ಹವ್ವನಿಲ್ಲದ ಹಂಗಿನ ಮನೆ ನನಗೆ ಆತಕೋ ಶಿವನೇ. ತಾಯಿ ಇಲ್ಲದ ತವರಿನ ಮನೆ ದೇವರಿಲ್ಲದ ಗುಡಿಯಂತೆ. ತಾಯಿ ಇಲ್ಲದ ತವರಿನ ಮನೆ ದೇವರಿಲ್ಲದ ಗುಡಿಯಂತೆ. ಎತ್ತೋಳು ಒತ್ತೋಳು ಕೈ ತುತ್ತ ಕೊಟ್ಟವಳು ಶಿವನ ಪಾದವ ಸೇರಿದಳು. ಅವ್ವ ಅಪ್ಪ ಅಪ್ಪ ಒತ್ತೋಳು ಎತ್ತೋಳು ಕೈ ತುತ್ತ ಕೊಟ್ಟೋಳು ಶಿವನ ಪಾದವ ಸೇರಿದಳು. ಕರೆಯೋರು ಯಾರೋ ನನ್ನ ಅವ್ವ, ಕರೆಯೋರು ಯಾರೋ ನನ್ನ ಬಾರವ್ವ ತವರಿಗೆ ಎಂದು, ಬಾರವ್ವ ತವರಿಗೆ ಎಂದು. ಹವ್ವನಿಲ್ಲದ ಹಂಗಿನ ಮನೆ
ತಕೋ ಶಿವನೇ. ತಾಯಿ ಇಲ್ಲದ ತವರಿನ ಮನೆ, ದೇವರಿಲ್ಲದ ಗುಡಿಯಂತೆ. ಊರಾಳೋ ದೊರೆಯಂಗೆ ಬಾಳುತ್ತಿದ್ದ ಅಪ್ಪ, ತುತ್ತು ಇಟ್ಟಿಗಾಗಿ ಕಾದು ಕುಳಿತ ಅಪ್ಪ. ಅಪ್ಪ ಅಪ್ಪ ಊರಾಳೋ ದೊರೆಯಂಗೆ ಬಾಳುತ್ತಿದ್ದ ಅಪ್ಪ, ತುತ್ತು ಇಟ್ಟಿಗಾಗಿ ಕಾದು ಕುಳಿತ. ಅಪ್ಪನಿಗೆ ಇಲ್ಲದ, ನನ್ನಪ್ಪನಿಗೆ ಇಲ್ಲದ ಮುಷ್ಟಾನ್ನ ನನಗೆ ತಕೋ ಶಿವನೇ. ನನ್ನಪ್ಪನಿಗೆ ಇಲ್ಲದ ಮುಷ್ಟಾನ್ನ ನನಗೆ ತಕೋ ಶಿವನೇ. ಅವ್ವನಿಲ್ಲದ ಹಂಗಿನ ಮನೆ, ನನಗಾತಕೋ ಶಿವನೇ. ತಾಯಿ ಇಲ್ಲದ ತವರಿನ ಮನೆ, ದೇವರಿಲ್ಲದ ಗುಡಿಯಂತೆ. ಆಡುತ್ತಾ ಬೆಳೆದ ನನ್ನ ಪ್ರೀತಿಯ ಅಣ್ಣ, ಅತ್ತಿಗೆಯು ಬಂದ ಮೇಲೆ ಬದಲಾಗಿ ಹೋದ. ನನ್ನ ಜೊತೆಯಲ್ಲಿ ಆಡುತ್ತಾ ಬೆಳೆದ ನನ್ನ ಅಕ್ಕರೆಯ ಅಣ್ಣ, ಅತ್ತಿಗೆಯು ಬಂದ ಮೇಲೆ ಬದಲಾಗಿ ಹೋದ. ಬಂದು ನಿಂತ ತಂಗಿಯ ಮಾತಾಡಿಸಲಿಲ್ಲ, ಬಂದು ನಿಂತ ತಂಗಿಯ ಮಾತಾಡಿಸಲಿಲ್ಲ. ನನಗೆ ತವರೂರ ಹಂಗ್ಯಾತಕೋ, ಈ ಮನೆಯ ಹಂಗ್ಯಾತಕೋ. ಹೂವನಿಲ್ಲದ ಹಂಗಿನ ಮನೆ, ನನಗ್ಯಾತಕೋ ಶಿವನೇ. ತಾಯಿ ಇಲ್ಲದ ತವರಿನ ಮನೆ, ದೇವರಿಲ್ಲದ ಗುಡಿಯಂತೆ. ಅಪ್ಪನಿಲ್ಲದ ಹಂಗಿನ ಮನೆ, ನನಗ್ಯಾತಕೋ ಶಿವನೇ. ಅಪ್ಪನಿಲ್ಲದ ತವರಿನ ಮನೆ, ದೇವರಿಲ್ಲದ ಗುಡಿಯಂತೆ.